ಒಂದೇ ಲಂಚ್ ಬಾಕ್ಸ್ ಯೂಸ್ ಮಾಡಿ ಮಾಡಿ ಬೋರ್ ಆಗಿಬಿಟ್ಟಿದೆಯಾ? ಹೊಸದೊಂದು ಬಜೆಟ್ ಫ್ರೆಂಡ್ಲಿ ಕ್ಲಾಸಿ ಲುಕ್ ಇರುವಂಥ ಲಂಚ್ ಬಾಕ್ಸ್ ತೊಗೋಬೇಕು ಅಂತ ಅನ್ಕೋತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋನೊಮ್ಮೆ ನೋಡಿ. ನಾವಿಲ್ಲಿ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ ಒಲಿವೇರ್ ಕಾಂಟ್ರಾ ಪ್ರೋ ಗ್ಲಾಸ್ ಲಂಚ್ ಬಾಕ್ಸ್. ಇದರಲ್ಲಿ 3 ಬಾಕ್ಸ್ ಬರ್ತಾ ಇದೆ. ಲಂಚ್ ಬ್ಯಾಗ್ ಕೂಡ ಇನ್ಕ್ಲೂಡ್ ಆಗಿದೆ. ಮೆಟೀರಿಯಲ್ ನೋಡೋದಾದರೆ ಹೈ ಕ್ವಾಲಿಟಿ ಬೋರೋಸಿಲಿಕೇಟ್ ಮೆಟೀರಿಯಲ್ದಾಗಿರುತ್ತೆ. ನೋಡೋದಕ್ಕೂ ಚೆನ್ನಾಗಿದೆ, ಕ್ಲಾಸಿ ಲುಕ್ ಇದೆ. 100% ಲೀಕ್ ಪ್ರೂಫ್ ಆ್ಯಂಡ್ 100% BPA ಫ್ರೀದಾಗಿರುತ್ತೆ. ಏರ್ ಟೈಟ್ ಲಿಡ್ನೊಂದಿಗೆ ಬರ್ತಾ ಇದೆ. ಮೈಕ್ರೋವೇವ್ ಓವನ್, ಫ್ರೀಝರ್ ಮತ್ತು ಡಿಶ್ ವಾಷರ್ ಫ್ರೆಂಡ್ಲಿದಾಗಿರುತ್ತೆ. ಹೀಟ್ ಆ್ಯಂಡ್ ಕೋಲ್ಡ್ ರೆಸಿಸ್ಟೆನ್ಸ್ -20 ಡಿಗ್ರೀಸಿಂದ 400 ಡಿಗ್ರೀಸ್ವರೆಗೂ ಇದು ಕೇಪಬಲ್ ಆಗಿದೆ. ಪ್ರೈಸ್ ಆಲ್ಸೋ ತುಂಬಾ ಅಫೋರ್ಡೆಬಲ್ ಆಗಿದೆ. ಅಂಡರ್ 1000 ರುಪೀಸ್ದಾಗಿರುತ್ತೆ. ಸಬ್ಸ್ಕ್ರೈಬ್ ಟು ವರ್ದಾ ಸ್ಟೋರೀಸ್. ಥ್ಯಾಂಕ್ ಯು.